ವಿಘ್ನರಾಜ ಓ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ ಓ ನಮೋ ನಮೋ ವಿಘ್ನರಾಜ. ಸುರಮುನಿ ವಂದಿತ ದೇವ ಪರಭಕ್ತ ಜನಾಭನ ಭಾವ ಶಿವ ಶಂಭು ಪುತ್ರನೇ ಕಾಯ್ವ. ಸುರಮುನಿ ವಂದಿತ ದೇವ ಪರಭಕ್ತ ಜನಾಭನ ಭಾವ ಶಿವ ಶಂಭು ಪುತ್ರನೇ ಕಾವ. ಹರಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ. ನಮೋ ನಮೋ ವಿಘ್ನರಾಜ ಓ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ ಓ ನಮೋ ನಮೋ ವಿಘ್ನರಾಜ. ಓ ನಮೋ ನಮೋ ವಿಘ್ನರಾಜ. ಆಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿಗೆ ಆಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿಗೆ ಆಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿಗೆ ಗುರುಜಿಗೆ ಗುರುಜಿಗೆ ಗುರುಜಿಗೆ. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ. ಒಂದೇ ಮಾತರಂ. ಜಯ ಜಯ ಜಾಲರೂಪಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾಲವನಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ. ಆದಿಶಕ್ತಿ, ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆ. ಅದೇಕೆ ಆದಿಶಕ್ತಿಯ ಅಂದವಾದ ರೂಪನ್ನು ನೋಡದೆ ನೀ ಜ್ಯೋತಿ ರೂಪ ಆಗಿ ಬೆಳಗುತ್ತಿರುವೆ. ನೀ ರೂಪಾಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ದೇವ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯಿಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ? ನಿಶ್ಚಯವಲ್ಲದೆ ಮತ್ತೇನು ದೇವಿ?
ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮಣಿಯುತೆ ಜಾನದಿ ಎನಗಾಗಿ ಕುಳಿತೆ ಮಣಿಯುತೆ ಜಾನದಿ ಎನಗಾಗಿ ಕುಳಿತೆ ಕಳೆಯುತೆ ಭುವನವ ಗಲ್ಲು ಗಲ್ಲು ತಳೆಯುತ್ತೆ ಭುವನವ ಗಲು ಗಲು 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 ನಲವೇರಿ ಬಾ ನಲಿದಾಡು ಬಾ ಗಿನಿಯನ ಮನ ಗಿನಿಯನ ಮನ ನಲವೇರಿ ಬಾ. ಸ್ವಾಮಿ, ಆದಿಶಕ್ತಿ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೂಡಿದೆ? ಶಕ್ತಿ, ಸ್ವಾಮಿ, ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು. ಹಾಗಾದರೆ ಈ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸೆರೆಸುವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನ ಇಷ್ಟದಿಂದ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ಎನಿಸು, ಮರೆಯಲ್ಲಿ ಸೆರೆಸುವಾಡುವುದೊಂದು ವಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆನು ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇಕಿನ್ನು ಬಾತರುಣೆ ಮರಳಿ ಮರುಗಿ ಮರುಗಲೇಕಿನ್ನು ನಿಂತಿರ್ಪ ಶೃಂಗಾರ ಹರಣ. ಆಕಾರ ಧಾಕಾರ ಓಂಕಾರ
ಋಷಿಮುನಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭುವಿಯಾಗಿ ಪರಿಣಮಿಸಿತಲ್ಲವೇ? ಪರಿಣಮಿಸಿತು. ಆದ್ರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಿನ ಗಣಿತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರುಗಳೇ ನನ್ನ ಮಾನಸ ಬ್ರಹ್ಮರುಗಳಿಂದ ಕಳವೆತ್ತಿ ರೂಪಾಕಾರವಾದ ನವಬ್ರಹ್ಮರುಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ. ಅಂತ ನೋಡು ಆದಿಶಕ್ತಿ, ನನ್ನ ಸತ್ವ ರಾಜಸ ತಮೋ ಗುಣಗಳ ಆಕಾರ 3-9 ರಾಜಿಸುತ್ತಿರುವ ನವಬ್ರಹ್ಮರುಗಳು. ಅಂತ ನೋಡು ಆದಿಶಕ್ತಿ. ಹೌದು ರಾಜೇಶ್ವರ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನು ಹಿಂದಕ್ಕೆ ಸೆಳೆಯುತ್ತಿರುವುದು. ಅವರಾರು? ಆ ನವಬ್ರಹ್ಮರುಗಳಾರು? ನನಗೆ ತಿಳಿ ಹೇಳುವೆಯಾ? ಹೇಳುವೆನು. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವನದ ನೀಲ ಅಸ್ಥಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿ, ನಾರದ, ವಸಿಷ್ಠರುಗಳು. ಪ್ರಾಣೇಶ್ವರ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನ ಪೀಠದ ಮೇಲೆ ಕುಳಿತುಕೊಂಡು ಕುಂಕುಮದ ಕಾಂತಿಯನ್ನು ಅಲ್ಲಿಗಳಿತ್ತ ರಾರಾಜಿಸುತ್ತಿರುವ ಆ ಪರಮ ದೇವರ್ಗಳಾರು? ಅವರುಗಳೇ ನನ್ನ ಪವಿತ್ರವಾದ ತಾಮಸ ಕಳೆಯಿಂದ ಸ್ವರೂಪವೆತ್ತಿದ ಗಾರ್ಗೇಯ, ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ, ಅದಾರು ಪಟ್ಟೆ ಮುಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಕುಳಿತುಕೊಂಡು ಪಾದರಿಯ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮ ದೇವಗಳಾರು? ಆ ದೇವ ಬ್ರಹ್ಮರುಗಳೇ ಅಂಗಿರಸ, ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ನನ್ನ ಮಾನಸ ಬ್ರಹ್ಮರಿಂದ ಕಳವೆತ್ತಿ ಆತನೋರ್ವನೇ ಅದೆಷ್ಟು ದಕ್ಷತೆಯಿಂದ ಶೋಣ ತಾಮ್ರದ ಮೇಲೆ ದುಗ್ಗಾಂಬದ ಗಾಂಭೀರ್ಯವನ್ನು ಧಿಕ್ಕರಿಸಿ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನ. ಆದರೂ ಅವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಆ ಧಾವಶಕ್ತಿಯನ್ನು ನಿರ್ಮಿಸಿರುವೆ ದೇವ. ಅವರೇ ನಿನ್ನ ಮುಂದಿನ ಛಾಯಾಶಕ್ತಿಗಳು. ಬೆಲೆವೆಣ್ಣೆಂ ಪಡೆನಿ ಚೆಲುಪೆಣ್ಣೆ, ನಿಡು ಮುಡಿದ ಚೆಲುಕೇಶ ಮಿಡಿತಾರೆ, ಮುದ್ರಿಕೆಯ ನಡುಬಳಕೆ ಮಂದಾರವಲ್ಲೇ ಸಬಗಿತ್ತ ಪೆಣ್ಣಂ ಪಡೆನಿ. ಆದಿಶಕ್ತಿ, ಆ ಚೆಲುವೆ ನಿಮಗೆ ತಾಂ ಶಿವನಿ ಸರಿ ಚಂದದು ಚಂದಲ್ಲ ಪರಪೆಣ್ಣ. ಚಂದ ಚಂದದ ಪೆಣ್ಣಂ ನೋಡೆ ಅಂದ ಅಂದದ ಕಲೆಪುಟ್ಟಿಗಂ. ಶಿವಕಲೆಗೆಂದು ಶಿರಭಾಗುವೆ ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಡಧೇರಿ ಮಾಯಾ ಮಾಯಾ. ಶಿವಶಕ್ತಿಯರಿಗೆ ನಮಸ್ಕರಿಸುವೆ. ಆಶೀರ್ವಾದಿಸುವೆನು ಮಾಯಾ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಆತನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಿಸಿನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ಬ್ರಹ್ಮಾಂಡ ಅಷ್ಟದಲ್ಲಿ ಪಡೆಯುತ್ತದ ಕಳಸಪ್ರಾಯವಾದ ಕೈಲಾಸದಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ಹಾಗೆ ಆಗಲಿ. ಆದಿಶಕ್ತಿ, ಸ್ವಾಮಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ನೋಡಿದನು ಪರಮಾತ್ಮ. ಚಿನ್ನದ ಭರಣಿ ಅಂತ ಹೇಳುತ್ತಿರುವ ಈ ಜಗತ್ತು ಈ ದಿನ ನನ್ನ ಲೀಲ ಭವನವಾಯಿತು. ಆ ಭುವನ ಭವನದಲ್ಲಿ ಓಡಾಡುವೆಯ ದೇವಿ? ಆಡುವೆನು, ಶಿವನನ್ನು ಕೂಡಿ ನಲಿದಾಡುವೆನು. ಓಂಕಾರದಲ್ಲಿ ಬೆರೆತು ಆಹಾ, ನೀ ನನಗೆ ಪ್ರಿಯಳಾದೆ. ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲೊಳಗೆ ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಬನದೊಳಗೆ. ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ. ಜೇಂಕಾರ
ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ಆದಿಶಕ್ತಿ ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ಶ್ರಾವಣಿಯೇ ದ್ರಾಕ್ಷಾಯಿಣಿಯೇ ರಾಗಿಣಿಯೇ ಶಿವಶಂಕರಿಯೇ ಶ್ರಾವಣಿಯೇ ರಾಗಿಣಿಯೇ ಶಿವರಂಗಿಣಿಯೇ ಇನಿಯೇ ಮನದಿನಿಯೇ ಶಿವಶಂಕರನ ಇನಿಯೇ ಮನದಿನಿಯೇ ಶಿವಶಂಕರನ ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲಿ ನನ್ನ ಕೈಲಾಸ ಎಲ್ಲಿ ನನ್ನ ದೇವಿಯೋ ಅಲ್ಲಿ ನನ್ನ ವಾಸ. ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲಿ ನನ್ನ ಕೈಲಾಸ ಎಲ್ಲಿ ನನ್ನ ದೇವಿಯೋ ಅಲ್ಲಿ ನನ್ನ ವಾಸ. ನಿನ್ನ ಪ್ರೇಮ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ ನನ್ನ ನಿರಾಕಾರವ ತೊರೆದು ನೀ ಸ್ವರೂಪಿಯಾಗಿ ನಿಂತೆ. ಆದಿಶಕ್ತಿ ನಿನ್ನ ಪ್ರೇಮ ಕರೆಯನ್ನು